ದಿನನಿತ್ಯ ಜಂಜಾಟದ ಮಧ್ಯೆ ಕೆಲಸವನ್ನು ನಿಭಾಯಿಸೋದು ಅಂತಂದರೆ ಸುಲಭವೇನಲ್ಲ. ಅಂಥದ್ರಲ್ಲಿ ಮಾಧ್ಯಮಗಳ ಕೆಲಸ ಕೂಡ ಮಹತ್ತರವಾದದ್ದು. ದಿನದ 24 ಗಂಟೆಯೂ ಕೆಲಸದ ಒತ್ತಡದಲ್ಲಿ ಇರುವ ಸುವರ್ಣ ನ್ಯೂಸ್ ಸಿಬ್ಬಂದಿಗಾಗಿ ಹೆಲ್ತ್ ಕ್ಯಾಂಪ್ ಆಯೋಜಿಸಲಾಗಿತ್ತು. ಸುವರ್ಣ ನ್ಯೂಸ್ ಕನ್ನಡಪ್ರಭ ಕಚೇರಿಯಲ್ಲಿ ರಾಮಯ್ಯ ಆಸ್ಪತ್ರೆ ವತಿಯಿಂದ ಉಚಿತ ಆರೋಗ್ಯ ತಪಾಸಣಾ ಕ್ಯಾಂಪ್ ಏರ್ಪಡಿಸಲಾಗಿತ್ತು. ಬಿಪಿ, ಶುಗರ್, ಚರ್ಮರೋಗ, ಡಯಟಿಷಿಯನ್, ಕಣ್ಣಿನ ತಜ್ಞರು, ಸ್ತ್ರೀರೋಗ ತಜ್ಞ ವೈದ್ಯರು ಸೇರಿದಂತೆ ಎಲ್ಲ ರೀತಿಯ ತಪಾಸಣೆ ನಡೆಸಲಾಯಿತು. ಸುವರ್ಣ ನ್ಯೂಸ್ ಹಾಗೂ ಕನ್ನಡಪ್ರಭ ಸಿಬ್ಬಂದಿ ತಪಾಸಣೆ ಹಾಗೂ ವೈದ್ಯರಿಂದ ಸೂಕ್ತ ಸಲಹೆಯನ್ನ ಪಡೆದುಕೊಂಡ್ರು. ಬಿಪಿ, ಶುಗರ್ ಇವೆಲ್ಲ ಬರದೇ ಇರೋದು ಹೇಗೆ ಮತ್ತು ಆಹಾರ ಪದ್ಧತಿ ಹೇಗಿರಬೇಕು? ನಾವು ಎಸ್ಪೆಷಲಿ ಮೀಡಿಯಾದವ್ರಿಗೆ ಒತ್ತಡದ ಜೀವನದಲ್ಲಿ ಅವ್ರಿಗೆ ಟೈಮು ಇರೋದಿಲ್ಲ ಊಟ ತಿಂಡಿ ಮಾಡೋಕ್ಕೆ, ಅದನ್ನು ನಮ್ಮ ಡಯಟಿಷಿಯನ್ ಹೇಳ್ತಾರೆ. ಹಾಗೆಯೇ ಇನ್ನೊಂದು ಕಣ್ಣಿನ ಸಮಸ್ಯೆ ಇರುತ್ತೆ, ಕಂಪ್ಯೂಟರು ಮತ್ತು ಮೊಬೈಲ್ನಲ್ಲಿ ಯಾವಾಗಲೂ ನೋಡಿ ನೋಡಿ ಕಣ್ಣಿನ ಸಮಸ್ಯೆಗಳು ಬರೋ ಸಾಧ್ಯತೆ ಇರುತ್ತೆ ಅಥವಾ ಬಂದಿರುತ್ತೆ. ಅಂಥವ್ರಿಗೆ ಚಿಕಿತ್ಸೆ ಮತ್ತು ಬರದೇ ಇರೋ ಥರ ಹೇಗೆ ಪ್ರಿವೆಂಟ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಹೆಚ್ಚು ಮಾಹಿತಿ ತಿಳಿಸುವಂಥದ್ದು. ಇನ್ನು ಡೆಸ್ಕ್ ವರ್ಕ್ ಇರೋದರಿಂದ ಯಾವಾಗಲೂ ಬೆನ್ನು ನೋವು, ಸೊಂಟ ನೋವು ಇವೆಲ್ಲ ಕುತ್ತಿಗೆ ನೋವೆಲ್ಲ ಬರುತ್ತೆ, ಅದನ್ನು ಹೇಗೆ ಪ್ರಿವೆಂಟ್ ಮಾಡೋದು ಮತ್ತು ಅದಿದ್ರ ಚಿಕಿತ್ಸೆ ಹೇಗೆ ತಗೊಳ್ಳೋದು. ಆಮೇಲೆ ಕಣ್ಣು, ಆಮೇಲೆ ಮೂಳೆ ವೈದ್ಯರು ಬರ್ತಾರೆ, ಮತ್ತು ಚರ್ಮ ರೋಗಗಳಿಗೆ ಏನಾದ್ರು ಇದ್ದರೆ, ಅದಕ್ಕೆ ಏನಾದರೂ ಸಮಸ್ಯೆಗಳಿದ್ದರೆ, ಅನುಮಾನ ಇದ್ದರೆ ಅದು ಪರಿಹರಿಸ್ಕೊಳ್ಳೋಕ್ಕೆ ಚರ್ಮ ರೋಗ ತಜ್ಞರು.